ಆಗುದಿಲ್ಲ. ನೋಡಿ, ಮದುವೆ ವಿಚಾರ ನಿಮ್ಮ ಹತ್ರ ಬಿಡಿ, ನನ್ನ ಜೀವಮಾನದಲ್ಲಿ ನೋಡ್ಲಿಲ್ಲ, ಯಾರ ಹತ್ರ ಮಾತಾಡ್ಲಿಲ್ಲ. ಯಾರ್ಯಾರ ಹತ್ರ ಸಾಯಿ, ಹತ್ತಿರದಲ್ಲಿ ಇಷ್ಟು ಸ್ಫುರದ್ರೂಪಿ ಯುವಕ ನಾನಿದ್ದೇನೆ, ನನ್ನ ಹತ್ರ ಕೂಡ ಮದುವೆ ವಿಷಯ. ಯಾಕೆ ನನಗೆ ನೀ ಗಂಡು ಸುತ್ತ ಅನ್ನಿಸಲೇ ಇಲ್ಲ. ಈಗ ವಿನಯದಲ್ಲಿ ಕೇಳ್ತೇನೆ, ಆಗ್ತದೆ ಇಲ್ವಾ? ಎಂತ ಶೈಲಿ, ಎಂತ ಭಾವನೆ, ವಿನಯದಲ್ಲಿ ಕೇಳ್ತೇನೆ, ಅದನ್ನು ಮತ್ತೆ ಜಾಪಲ್ಲೇ ಕೇಳು. ಅದು ಅಪ್ಪಯ್ಯನ ಸೃಷ್ಟಿಯ ಜಾಪಲ್ಲಿ ಮಾರೆ. ವಿನಮ್ರವಾಗಿ ವಿರೋಧಿಸ್ತೇನೆ. ಹಾಳಾಗುತ್ತೆ. ಹೋಗೆ ನೀ ಯಾರೇ? ನಾನು ಸಿಟ್ಕಳಿಸ್ತೇನೆ. ಆಗುದಿಲ್ಲ. ಮತ್ತೆ ಏನು ರಂಗದಿ ಸದವಕಾಶವನ್ನಿತ್ತು ಚಲ್ಲಿಯ ಬಿಡ ಬಿಡನು ನಿನ್ನ ನನಗೆ ಮಸಿ ಬೆಳೆಯದಿರೋ ಶಾಣಿ ಬಾಲನ ಜಾತಿಯನ್ನು ಮಾಡಿಸಬೇಕೆ. ಸಾರ್ವಜನಿಕ ಬೀದಿಯಲ್ಲಿ ನಾ ತಲೆ ತಗ್ಗಿಸಿ ಕೇಳಿದ್ರೆ ಆಗುದಿಲ್ಲ ಹೇಳ್ತೀಯ. ಬಿಡ, ಇನ್ನು ನೀನಾಗಿ ಬಂದು ತಲೆ ತಗ್ಗಿಸಿ ನನ್ನ ಕಾಲು ಹಿಡಿದು ಕೇಳಿದ್ರು ನಾನು ನನ್ನ ಮದುವೆ ಆಗುವುದಿಲ್ಲ. ಆದರೂ ನೀನು ಮತ್ತೊಬ್ಬರನ್ನು ಮದುವೆಯಾಗದಂತೆ ನಾ ಮಾಡಬಲ್ಲೆ. ಓಹೋ, ಯಾಕೆ ಹೇಳಿ ಅಮ್ಮ, ನಿಮ್ಮ ಮಂಡಿಯಲ್ಲಿ ಬಂದು ನನಗೆ ತಗೊಳ್ಳ. ನನಗೆ ಸಿಗದೆ ಇರ್ತದ್ದು ಇನ್ಯಾರಿಗೂ ಸಿಗಕೂಡದು. ನಿನ್ನ ಬದುಕಿನ ಪ್ರತಿಯೊಂದು ಪುಟದಲ್ಲಿಯೂ ಅವಮಾನದ ಮಸಿಯನ್ನು ಎಳೆಯುತ್ತಾ ಬರುವವಳು ಈ ಚಂದ್ರಮುಖಿ. ಯಾಕೆ ನೃಪನಂದನೆ ಪ್ರಳಯ ಭಯಕಾರಕಿ ಜ್ವಾಲಾಮುಖಿಯು ನೃಪನಂದನೆ ಪ್ರಳಯ ಭಯಕಾರಕಿ ಜ್ವಾಲಾಮುಖಿಯು ನಿಜವಂತಕಿ ಇವಳು ಸದಾ ಸಿಡುಕಿ. ಚಲದುಡತಿ ಮದಗೆಳತಿ ಮದನ ಸಖಿ ಚಂದ್ರಮುಖಿ ಚಲದುಡತಿ ಮದಗೆಳತಿ ಮದನ ಸಖಿ ಚಂದ್ರಮುಖಿ ಚಂದ್ರಮುಖಿ ಚಂದ್ರಮುಖಿ. ನೀ ಅಂತದೇ ಹೇಳು. ಯಾವ ಮೇಳಕ್ ಬೇಕಾದ್ರೆ ಆಗ್ಲಿ, ಹೀಗಿದ್ದವಳು ಒಬ್ಳು ಬೇಕು. ಹೌದೌದು, ಒಂದು ಮೇಳ ಅಲ್ಲ, ಒಂದು ಊರು ಹಾಳು ಮಾಡ್ಲಿಕ್ಕೆ. ನಿನಗೆ ನನ್ನ ಮಾತಿನ ಧ್ವನಿಯೇ ಅರ್ಥ ಆಗ್ಲಿಲ್ಲ. ಏನು ಸಂಪತ್ತು, ಯೌವನ, ಅಧಿಕಾರ ಎಲ್ಲಿರ್ತದೆಯೋ ಅಲ್ಲಿ ಸಹದಾ ಅಧಪತನ ಅಲ್ವಾ? ಅವಿವೇಕ, ಅವಿವೇಕದಿಂದ ಅಧಪತನ. ಇವಳಿಗಿರುವ ಸೊಕ್ಕೆಷ್ಟ, ಆಡುವ ಮಾತೆಂತಹದ್ದು. ಮತ್ತೆ ದ್ವಾಪರೆಯಲ್ಲಿ 3 ರೀತಿಯ ರಾಜಕಾರಣ ಬಂತು. ಯಾವುದು? ಧೂರ್ತ ರಾಜಕಾರಣ, ಕೌರವನದ್ದು, ಕುಶಲ ರಾಜಕಾರಣ, ಕೃಷ್ಣನದ್ದು, ಕುಟಿಲ ರಾಜಕಾರಣ, ಶಕುನಿಯದ್ದು. ಇದು ಹಾಗಲ್ಲ, ಇದು ಕಲಿಯುಗ. ಹೌದು. ಇಲ್ಲಿ ಹೇಗಿದ್ದು ಗೊತ್ತಾ? ಹೇಗೆ? ಒಂದು ಜಾತಿ ಟಗರು ರಾಜಕಾರಣ. ನಾನು ಒಳ್ಳೇದಾಗುವುದಿಲ್ಲ, ನಿನಗೆ ಒಳ್ಳೇದಾಗಿ ಬಿಡುವುದಿಲ್ಲ. ಹೌದು. ಮತ್ತೆ ಅವ್ರ ತಲೆಯಲ್ಲೆಲ್ಲ ಅಷ್ಟು ಬಂದದ್ದು ಯಾಕೆ ಗೊತ್ತು ಉಂಟ? ನೀನೊಂದು 2 ವರ್ಷ ಇಲ್ಲಿಲ್ಲ ನೋಡು, ಹಾಗಾಗಿ ಹೀಗೆಲ್ಲ. ಪ್ರತಿ ವರ್ಷ ಉತ್ಸವ ನಡೆಯುವ ವೇಳೆಗೆ ಎಲ್ಲರೂ ಇರುದು. ಈಗ ನನಗೆ ಹೆದರಿಕೆ ಅದಲ್ಲ, ಅವಳು ರಾಜಕುಮಾರಿ. ಎಲ್ಲಿಯಾದ್ರೂ ಮಹಾರಾಜರಲ್ಲಿ ನಿನ್ನ ಕುರಿತಾಗ ಒಂದಕ್ಕೊಂಬತ್ತು ಮಾಡಿ ಹೇಳಿದ್ರೆ ಹೇಳಬೇಕು, ಆಗ ನಾನು ಏನು ಅಂತ ಗೊತ್ತಾಗ್ತದೆ. ನನಗೆ ಇಲ್ಲಿರುವ ನಿಷ್ಠೆ ಏನು ಎಂಬುದು ಅವರಿಗೆ ಗೊತ್ತು. ಯಜಮಾನ್ರಿಗೆ ಅವರ ಪ್ರತಿಷ್ಠೆ ಏನು ಎಂಬುದು ನನಗೆ ಗೊತ್ತು. ನಿಮ್ಮಿಬ್ರೊಳಗೆ ಇಷ್ಟು ಗೊತ್ತು ಎನ್ನುವುದು ನಮಗೆಲ್ಲ ಗೊತ್ತು ಮಾರ. ನಮ್ಮಿಬ್ಬರೊಳಗೆ ಇಷ್ಟು ಗೊತ್ತಿದ್ದದ್ರಿಂದಲೇ ನಾ ಇಷ್ಟು ವರ್ಷ ಇಲ್ಲೇ ಇದ್ದದ್ದು. ಜಯ ರಾಮ